ಉದಯವಾದನು ನಮ್ಮ ಭಾಗ್ಯದ ಭಾಸ್ಕರ. ಉದಯವಾದನು ನಮ್ಮ ಭಾಗ್ಯದ ಭಾಸ್ಕರ. ಅರಳಿದ ಕಾಂತಿಯ ಕರುಣದಿ ಧರೆಗೆ, ಅರಳಿದ ಕಾಂತಿಯ ಕರುಣದಿ ಧರೆಗೆ. ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ಪರಮಾತ್ಮ ಪಾಂಡವ ವಿಜಯ ನಂದ ವಿನೋದ. ಇಂದಿನ ಪಾಲಿಪ ದೇವನೆನಿಸಿದ, ಇಂದಿನ ಪಾಲಿಪ ದೇವನೆನಿಸಿದ. ಧನ್ಯದಯಾಂತೆವು ಪುಣ್ಯೋದಯದಿ, ಧನ್ಯದಯಾಂತೆವು ಪುಣ್ಯೋದಯದಿ. ಕೃಷ್ಣ ಕೃಷ್ಣ ಧನ್ಯದಯಾಂತೆವು ಪುಣ್ಯೋದಯದಿ. ಧನ್ಯದಯಾಂತೆವು ಪುಣ್ಯೋದಯದಿ. ರಾಧಾ ರಮಣ ಕೈವಚನಾದ, ರಾಧಾ ರಮಣ ಕೈವಚನಾದ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಪಾರ್ಥ, ಎಂತಹ ಕಾರ್ಯವನ್ನು ಮಾಡಿದೆ! ಸ್ವಹಸ್ತ್ರದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ನಿರಸ್ತನಾದ ನನ್ನ ಬಯಸಿ ನೀನು ಕೆಟ್ಟೇಲ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ದೇವ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ನಾನು ಹೊಂದಿದ್ದೇನೆ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ಆಗ ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವಳ ರಜ್ಜುಗಳು ನಡೆಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಇಷ್ಟೇಕೆ ದೇವ, ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ತಂಡ ನಲಿಯುವುದನ್ನು. ಅಂತೂ ನಿನ್ನೆಯ ಒಳ್ಳೆ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ಬಿಟ್ಟೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಭಗವಂತನ ಕರ್ತವ್ಯ. ಪರಮಾತ್ಮ, ನನ್ನಿಂದಲೇ ಇಂದ್ರಜಲ ಬೇಕೇ ದೇವ. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಪೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಪೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯೇ ಬಲದಿ. ಪರಮಾತ್ಮ, ಮುರಹರಿ ನಿನ್ನಯ ಒಲುಮೆಯೇ ಬಲದಿ. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇದನೆ ವಿಜಯ ವಿಜಯ, ಕಾತುರವೇದನೆ ವಿಜಯ. ಕರದಲ್ಲಿ ಗಾಡಿಯುವ ಹಿಡಿದಿದೆಯೋ ದೃಢದಿ. ಕರದಲ್ಲಿ ಗಾಡಿಯುವ ಹಿಡಿದಿದೆಯೋ ದೃಢದಿ. ಎದೆಗೆಡದಿರುವುದೋನೆ ಕಡು
ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ತಾವತನಿನ್ನದು ಸಾಧಿಸುವ ನಾನು ತಾಳತ ನಿನ್ನದು ಸಾಧಿಸುವವ ನಾನು ತಾಳತನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕೊಂಡುವೆ ನಾಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯೇ ಬಲದೆ ಪರಮಾತ್ಮ ಮುರಹರಿ ನಿನ್ನಯ ಒಲುಮೆಯೇ ಬಲದೆ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪರಮಾತ್ಮ ನಿನ್ನಯ ಹಿತವ ಸತತವು ನಾವಯತು ಅನವರತವು ನಿನ್ನ ಬಿಡದಲೆ ಕೋರೆವೆ ಅನವರತವು ನಿನ್ನ ಬಿಡದಲೆ ಕೋರೆವೆ ಮನದಲು ಮಾನವ ಬಿಡು ಬಿಡು ಪ್ರಿಯ ದಯ ಸಾಧಿಸು ಕಾರ್ಯವ ಭಯವೇತದೆ ಇನ್ನು ಸಾಧಿಸು ಕಾರ್ಯವ ಭಯವೇತದೆ ಇನ್ನು ಸಾಧಿಸು ಕಾರ್ಯವ ಭಯವೇತದೆ ಇನ್ನು ಆತುರವೇತದೆ ವಿಜಯ ಆತುರವೇತದೆ ವಿಜಯ ಮಾಧವ ಶ್ರೀಹರಿ ವಿಜಯ
ಬೇಸಿಗೆ ಬಿಸಿಯಾಯಿತು ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯಿತು ತಣ್ಣನೆ ಬಿಸಿಯಾಯಿತು ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯಿತು ತಣ್ಣನೆ ಗಾಳಿ ಆಯಿತು ಕದನದ ಹಿತ ನೋಡಿ ಹೃದಯದ ಒಡೆನಾಡಿ ಮದನದ ಹಿತ ನೋಡಿ ಹೃದಯದ ಒಡೆನಾಡಿ ಕೊಡಲೆ ಮಾಡಿದ ಹೂವಾಯಿತು ಕೊಡಲೆ ಮಾಡಿದ ಹೂವಾಯಿತು ನಿನ್ನಾಡೆ ಈ ದಾಹನ ತಾಳೆನು ನಿನ್ನಾಡೆ ಈ ದಾಹನ ತಾಳೆನು ಗಾಳಿಗಳಲ್ಲಿ ಒಲಿದ ಮೇಲೆ ಒಲಗಾರೆ ಅನುರದಾರೆ ಪ್ರಿಯ ಮೋಹನ ಸ್ವಾಮಿ ಬಾಬೇಗ ಮನ ಮೋಹನ ಬಾಬೇಗ ಸ್ವಾಮಿ ಬಾಬೇಗ ಸ್ವಾಮಿ ಬಾಬೇಗ ಮನ ಮೋಹನ ಪ್ರಣಯ ಕಲಾಮೋಹಿನಿ ಮಂಜುಳ ಭಾಷಿಣಿ ಹೃದಯ ಸುಹಾಸಿನಿ ಪ್ರಣಯ ಕಲಾಮೋಹಿನಿ ರುಕ್ಮಿಣಿ ಅನುರೂಪ ಭಾವ ತೋರುವ ನಿನ್ನ ಮೃದುಗಂಸ ಸೊಬಗ ಬೀರುವ ನಿನ್ನ ಅನುರೂಪ ಭಾವ ತೋರುವ ನಿನ್ನ ಮೃದುಗಂಸ ಸೊಬಗ ಬೀರುವ ಬಾ ಚಂದ್ರಕಾಂತ ಸುನಾಮ ಸಂತೆ ಚಂದ್ರಕಾಂತ ಸುನಾಮ ಸಂತೆ ಬಾರೆ ನೀರೇ ನಟನಕಲ ಚತುರೇ ಬಾರೆ ನೀರೇ ನಟನಕಲ ಚತುರೇ ಪ್ರಣಯ ಕಲಾ ಮೋಹಿನಿ ಭಾರಿಣಿ ಮಂಜುಳ ಭಾಷಿಣಿ ಹೃದಯ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ ನೀಯನ್ನ ಪ್ರಾಣ ಪ್ರೇಯಸಿ ನೀಯನ್ನ ಪ್ರಾಣ ಪ್ರೇಯಸಿ ಎನ್ನ ಮನವನ್ನು ತಣಿದ ರೂಪಸಿ ಬಾ ಚಂದ್ರಕಾಂತ ಸುನಾಮ ಸಂತೆ ಬಾ ಚಂದ್ರಕಾಂತ ಸುನಾಮ ಸಂತೆ ಬಾರೆ ನೀರೇ ಪ್ರಣಯ ಕಲಾ ಚತುರೇ ಬಾರೆ ನೀರೇ ಪ್ರಣಯ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಭಾರಿಣಿ ಮಂಜುಳ ಭಾಷಿಣಿ ಹೃದಯ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ ಸ್ವಾಮಿ ಯುದ್ಧವು ನಿಶ್ಚಯವಾಯಿತೆ ನಾನು ಮೊದಲೇ ಹೇಳಲಿಲ್ಲ ಪ್ರಿಯ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು ಉಪಾಯವಿಲ್ಲ ಪ್ರಿಯತಮೆ ಹಾ ಹಾ ಯುದ್ಧವೆಂದು ಅನಿರ್ವರ್ಯ ಆದರೆ ಅದೆಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ನಡೆಯದಂತಹ ಅಚಿತ್ಯ ಹತ್ಯಾಕಾಂಡ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ ಭೀಷ್ಮ ದ್ರೋಣ ಕರ್ಣ ಕೃಪಾ ಅಶ್ವತ್ಥಾಮ ಮುಂತಾದ ಮಹಾರಥಿಕರು ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾ ಬೇರೆ ಕಾಣೆ. ಹಾ
ಯುದ್ಧ ಯುದ್ಧ ಪ್ರಪಂಚ ಅನಂತ ಪ್ರಳಯ ಅಸೀಮ ಧ್ವಂಸ. ಪ್ರಭು, ಈ ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೊಳ್ಳಲಿಕ್ಕೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ, ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆ. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಸಿದೆ. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಒಂದು ಪುಣ್ಯದ ಬೀಜವನ್ನು ನೆಡುವೆನು ರುಕ್ಮಿಣಿ. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ, ಧರ್ಮ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು ಪ್ರೇಯಸಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಕರ್ಮಭೂಮಿ ಭಾರತವು ಧನ್ಯವಾದ ಧನ್ಯವಾದ ಕಾಂದೇ ಧನ್ಯವಾದ ಧನ್ಯವಾದ ಸಮರದಿಂದ ಇಂದು ಧರಣಿ ಪಾಪಹಾರಿಣಿ ಪಾಪಹಾರಿಣಿ ಕಾಂದೇ ಪಾಪಹಾರಿಣಿ ಪಾಪಹಾರಿಣಿ ಭಯವಿದೇಕೆ ಕಾಂದೇ ಶಾಂತಿ ಪ್ರೇಮ ಪೂಜಿತೆ
ಪ್ರೇಮ ಪೂಜಿತೆ. ಪ್ರಿಯ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲೆ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕ್ಕೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೆ? ಪ್ರಿಯ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸ ಹೊರಟು ಯಾವ ಉಪಾಯವೂ ಇಲ್ಲ ರುಕ್ಮಿಣಿ. ಆರ್ಯಾವರ್ತಕ್ಕೀಗ ಅಂತ ಅವಸ್ಥೆಯು ಪ್ರಾಪ್ತವಾಗಿರುವುದು. ಅಭಿಮಾನ ಶೂನ್ಯತೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಪ್ರಿಯ, ಅಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ. ಪ್ರಿಯ, ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಈ ಘೋರ ಹತ್ಯಾಕಾಂಡವು ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು. ಆದರೆ ನನ್ನ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ರುಕ್ಮಿಣಿ.
ಮನ ಮಂದಿರದಲ್ಲಿ ನೆಲೆಸಿ ಮನ ಮಂದಿರದಲ್ಲಿ ನೆಲೆಸಿ ಪ್ರಣಯಾನಂದದ ಗಣಿರಸ ಬೀರುವ ಪ್ರಣಯಾನಂದದ ಗಣಿರಸ ಬೀರುವ ಚೆಲುವಿನ ತಾರೆಗೆ ಫಲವನ್ನು ಚೆಲುವಿನ ತಾರೆಗೆ ಫಲವನ್ನು ತೋರುವೆ ಚೆಲುವಿನ ತಾರೆ ಒಲವನ್ನು ತೋರುವೆ ಚೆಲುವಿನ ತಾರೆಗೆ ಒಲವಿನ ತೋರುವೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆಗೆ ಒಲವನ್ನು ತೋರುವೆ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರವನ್ನೇ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ. ಮಧುರಾ ನಗರದ ಹೊರಸು ಶ್ರೀಕೃಷ್ಣ ಪರಮಾತ್ಮನ ಅಗ್ರಜ ಅಲಾಯುಧ ಶೋಭಿತ ಶ್ರೀ ಶ್ರೀ ಬಲರಾಮ ದೇವನಿಗೆ ಬಹುಪರಾಗ್ ಶ್ರೀ ಶ್ರೀ ಬಲರಾಮ ದೇವನಿಗೆ ಬಹುಪರಾಗ್ ಶ್ರೀ ಶ್ರೀ ಬಲರಾಮ ದೇವನಿಗೆ ಬಹುಪರಾಗ್. ಮಂತ್ರಿ ಸರಿಸರೆ ಓ ಪ್ರಭು ಭುಜಬಲ ಶೌರ್ಯದ ಮೆರೆಯುವ ಎನಗೆ ಸಮಾನರಾದಿ ಹರೆ ಸಚಿವನಿಗೆ ಮಂತ್ರಿ ಸರಿಸರೆ ಭುಜಬಲ ಶೌರ್ಯದ ಮೆರೆಯುವ ಎನಗೆ ಸಮಾನರಾದಿ ಹರೆ ಸಚಿವನಿಗೆ ಅತಿ ಮೊದಲೇ ಕಡ ಕಡಲೆ ಪಡ ನಡುಗಿಸಿ ಕಳ್ಳರ ಮಂತ್ರಿ ಸರಿಸರೆ ಓ ಪ್ರಭು ಕಡ ಕಡಲೆ ಪಡ ನಡುಗಿಸಿ ಕಳ್ಳರ ಕಷ್ಟ ಮನುಜರ ಗೋಳಿಗೈಯುವೆ ಕಷ್ಟ ಮನುಜರ ಗೋಳಿಗೈಯುವೆ ಭುಜಬಲ ಶೌರ್ಯದ ಮೆರೆಯುವ ಎನಗೆ ಸಮಾನರ ಸಚಿವನಿಗೆ ಅತಿ ಮೊದಲೇ ಶಿವನ ದಯದಿಂದಲೇ ನಾನು ಅಂದ್ರೆ ಓ ಪ್ರಭು ಅದ ಶಿವನ ದಯದಿಂದಲೇ ನಾನು ಮೊದಲೇ ರಾಜ್ಯವ ನಾಳುವೆನು ಮೊದಲೇ ರಾಜ್ಯವ ನಾಳುವೆನು ಸರಿ ಸಮರ್ಯಾರೋ ದರೆಯೊಳು ಎನಗೆ ಸರಿ ಸಮರ್ಯಾರೋ ದರೆಯೊಳು ಎನಗೆ ಭುಜಬಲ ಶೌರ್ಯದ ಮೆರೆಯುವ ಎನಗೆ ಸಮಾನರ ಮಂತ್ರಿ ಪ್ರಭು ನಮ್ಮ ಮಧುರಾ ನಗರದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದ ಕೂಡಿದು ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಲೇ ಅದನ್ನು ತಿಳಿಸುವಂತ ನಾನು ಬಡೆ ಪ್ರಭು ರಾಜ ಲಾಲಿಸೈ ರಾಜ್ಯದ ಪರಿವಾರ ರಾಜ ಲಾಲಿಸೈ ಪ್ರಭು ರಾಜ ಲಾಲಿಸೈ ರಾಜ್ಯದ ಪರಿವಾರ ರಾಜ ಲಾಲಿಸೈ ಪ್ರಭು ಮಳೆಯಿಂದ ಪ್ರಜೆಗಳು ಬೆಳೆಯ ಕೈಗೊಂಡು ಮಳೆಯಿಂದ ಪ್ರಜೆಗಳು ಬೆಳೆಯ ಕೈಗೊಂಡು ಪರಮ ಸಂಗಮಾದಿ ಸುಖದಿ ಬಾಳುತ್ತಿಯರು ರಾಜ ಲಾಲಿಸೈ ರಾಜ್ಯದ ಪರಿವಾರ ರಾಜ ಲಾಲಿಸೈ ಪ್ರಭು ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಿಂದ ಪ್ರಜೆಗಳು ಸುಖ ಸೌಖ್ಯವಾಗಿರುವರು ಮತ್ತೇನಪ್ಪಣೆ. ಬಹಳ ಸಂತೋಷ. ನಿನ್ನಂತಹ ತಂತ್ರ ನಿಪುಣರಾದ ಮಂತ್ರಿಯು ನನ್ನ ರಾಜ್ಯದಲ್ಲಿರುವ ಹಾಗೆ ನನ್ನ ರಾಜ್ಯಕ್ಕೆ ಒಂದು ಕೊರತೆ ಎಂದರೇನು? ನಿನ್ನ ಪೀಠವನ್ನು ನೀನು ಮಂಡಿಸುವ ಅಪ್ಪಣೆ ಪ್ರಭು. ಓ ಪ್ರಭು
ಬೇಳೆ ಸೈನ್ಯದೇನ ತಾನೆ ನಮ್ಮ ಸೈನ್ಯದ ರೀತಿಯ ಬೇಳೆ ಓ ಪ್ರಭು ಬೇಳೆ ಸೈನ್ಯದೇನ ತಾನೆ ನಮ್ಮ ಸೈನ್ಯದ ರೀತಿಯ ಬೇಳೆ ಹಾಜರು ರಾಜರು ಸೋತಲಿರೋ ಹಾಜರು ಹಬ್ಬ ಕಹಾನಿಗೆಯ ಸಂಧೊಪ್ಪಿಸುತ್ತಿ ಹರೇ ಹಬ್ಬ ಕಹಾನಿಗೆಯ ಸಂಧೊಪ್ಪಿಸುತ್ತಿ ಹರೇ ಸೈನ್ಯದೇನ ತಾನೆ ನಮ್ಮ ಸೈನ್ಯದ ರೀತಿಯ ಓ ಪ್ರಭು ನಮ್ಮ ಸೈನ್ಯದ ವಿಜಯ ವಾರ್ತೆಯನ್ನು ತಿಳಿಸುವಂತೆ ಅಪ್ಪಣ ಪ್ರಭು ಬಿಡ ಬಿಡ ಬಿಡುದು ಚಿಂತಯ ಬಿಡ ಬಿಡು ಚಿಂತಯ ಬಿಡ ಬಿಡುವುದು ಚಿಂತಯ ಬಿಡ ಬಿಡುವುದು ಚಿಂತಯ ಬಿಡ ಬಿಡುವುದು ಚಿಂತಯ ಬಿಡ ಬಿಡುವುದು ಚಿಂತಯ ಬೀರಿದರಿವ ವೈರಿ ಮಾರ್ಗವ ಬೀರಿದರಿವ ವೈರಿ ಮಾರ್ಗವ ತೋರುಗಲ್ಲುವೆ ಬೋರೆ ಮರಗಳ ತೋರುಗಲ್ಲುವೆ ಬೋರೆ ಮರಗಳು ತರುಣದ ಕಳ್ಳ ಬರೆಯಳಬಲ್ಲದು ತರುಣದ ಕಳ್ಳ ಬರೆಯಳಬಲ್ಲದು ಧರಣಿ ಮಗಳು ಚಿಂತಯೋ ಧರಣಿ ಚಿಂತಯೋ ಧರಣಿ ಮಗಳು ಬಿಡು ಚಿಂತಯೋ ಆಪನು ವೈರಿ ಮಾರ್ಗವ ತೋರುಗಳು ಬೋರೆ ಮರಗಳ ಮಾತ್ರವು ಬೇರೆ ಬೆಳೆಯುವ ವೈರಿ ಮಾರ್ಗವ ಗಲ್ಲುವೆ ಬೋರೆ ಮರಗಳು ತರುಣದ ಕಳ್ಳ ಮರೆಯಳ ಬಗೆದು ತರುಣದ ಕಳ್ಳ ಮರೆಯಳ ಬಗೆದು ತರುಣ ಮಗಳು ಚೇಂತಯೋ ತೈಣ ಮಗಳು ಬಿಡು ಚೇಂತಯೋ ತೈಣ ಮಗಳು ಬಿಡು ಚೇಂತಯೋ ಓ ಪ್ರಭು ನಮ್ಮ ಸುತ್ತಮುತ್ತಲಿನ ಶತ್ರುಗಳನ್ನು ದೇಹದಲ್ಲಿ ಅಪ್ಪಣಿಸಿ ಕಪ್ಪ ಕಾಣಿಗೆ ತಂದ ಮತ್ತೇನಪ್ಪಣೆ ಪ್ರಭು ಸೈನ್ಯಾಧೀಶನೇ ಇನ್ನಂತ ಚಂಡ ಪ್ರಚಂಡನಾದ ಸೈನ್ಯಾಧೀಶನು ನನ್ನ ಸೈನ್ಯದಲ್ಲಿರುವ ಹಾಗೆ ನನ್ನ ಸೈನ್ಯಕ್ಕೆ ಒಂದು ಕೊರತೆ ಎಂದರೇನು ನಿನ್ನ ಪೀಠವನ್ನು ಮಂಡಿಸು ಅಪ್ಪಣೆ ಪ್ರಭು ಓ ಪ್ರಭು ಹರುಷವ ನಾನಾಂತೆನ ಹರುಷವ ನಾನಾಂತೆನ ಹರುಷವ ನಾನಾಂತೆನ ಹರೆಯೊಳ್ಳು ಪ್ರಭುವೆನ್ನುದೇ ಹೊರವನು ನಾನಾಳ್ವೆನು ಅಂದ್ರೆ ಓ ಪ್ರಭು ಹರೆಯೊಳ್ಳು ಪ್ರಭುವೆನ್ನುದೇ ಹೊರವನು ನಾನಾಳ್ವೆನು ವರ ಸಚಿವದನೋದಿ ಪರೆರುವ ವರ ಸಚಿವದನೋದಿ ಪರೆರುವ ತನಕ ಹರುಷವ ನಾನಾಂತೆನೋ ಹರುಷವ ನಾನಾಂತೆನೋ ಹರುಷವ ನಾನಾಂತೆನೋ ಅಂದ್ರೆ ಸರಿ ಓ ಪ್ರಭು ಹಿತವಂತರೆ ನಿಮ್ಮಯ ಹಿತವಾಕ್ಯವ ಬೇಳುದೆ ಅಂದ್ರೆ ಸರಿ ಹಿತವಂತರೆ ನಿಮ್ಮಯ ಹಿತವಾಕ್ಯವ ಬೇಳುದೆ ಅತಿಶಯದಿಂದಲೇ ಪಡೆಯುತ್ತೆ ನಿಮ್ಮ ಅಂದ್ರೆ ಸರಿ ಓ ಪ್ರಭು ಅತಿಶಯದಿಂದಲೇ ಪಡೆಯುತ್ತೆ ನಿಮ್ಮ ಹರುಷವ ನಾನಾಂತೆನೋ ಹರುಷವ ನಾನಾಂತೆನೋ ಹರುಷವ ನಾನಾಂತೆನೋ ಮಂತ್ರಿ ಸರಿ ಓ ಪ್ರಭು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗಿದೆ ನೀವೇನು ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ ಅಪ್ಪಣೆ ಪ್ರಭು ಆ ಪ್ರಭು ಹೇವಾಗಲಿ
ಯಾರಲ್ಲಿ? ದುರ್ಯೋಧನ ಚಕ್ರವರ್ತಿಗಳು ಬರ್ತಿರುವರು. ಏನು, ನನ್ನ ಪರಮ ಶಿಷ್ಯನಾದ ದುರ್ಯೋಧನ ಬರುತ್ತಿರುವರೆ, ಬಹಳ ಸಂತೋಷ. ಅವರನ್ನು ಬಹಳ ರಾಜ ಮರ್ಯಾದೆಯಿಂದ ಕರೆತರುವಂತರಾಗಿ. ಗುರುದೇವ ಬಲರಾಮರಿಗೆ ವಂದಿಸುವೆನು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಯಾರಲ್ಲಿ? ಏನಪ್ಪಣೆ? ನಮ್ಮ ಅರಮನೆಯಲ್ಲಿರುವ ರಾಜ ನರ್ತಕಿಯನ್ನು ಬರಮಾಡಿ. ಆಗುವುದು ಪ್ರಭು. ಅಂದದ ಶಿಲೆ ಎರಡು ನಲಿದಾಡಿದೆ, ಅಂದದ ಶಿಲೆ ಎರಡು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂ ಬಿರಿದು, ಅಂದದ ಶಿಲೆ ಎರಡು ನಲಿದಾಡಿದೆ. ಮೋಹಿನಿಯಂದರೆ ಇವಳ ಸರಲ್ಲವೇ, ಮನಮುಖ ತುಂಬಿದ ಚಲುವಲ್ಲವೇ. ಭಲೆ ಭಲೆ ನರ್ತಕಿಯರೇ, ಆ ಮೋಹಿನಿಯಂದರೆ ಇವಳ ಸರಲ್ಲವೇ, ಮನಮುಖ ತುಂಬಿದ ಚಲುವಲ್ಲವೇ. ನಾಯಕಿಯ ನಿನಗೆ ಹೂ ಅಲ್ಲವೇ. ಆ ನಾಯಕಿಯ ನಿನಗೆ ಹೂ ಅಲ್ಲವೇ. ನಾಯಕಿಯ ನಿನಗೆ ಈ ಹೂ ಅಲ್ಲವೇ. ನನ್ನ ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ. ಭಲೆ ಭಲೆ ಅರ್ಥಕ್ಯರ. ನನ್ನ ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ. ಅಂದದ ಶಿಲೆ ಎರಡು ನಲಿದಾಡಿದ, ಅದರ ಪನ್ನೀರ ಪರಿಮಳ ಹೂ ಬಿರಿದು, ಅಂದದ ಶಿಲೆ ಎರಡು ನಲಿದಾಡಿದೆ. ಹೌಲ ಹೌಲ. ಭಲೆ ಭಯ ಅರ್ಥಕ್ಯರ. ಮುತ್ತಿನ ಮಾಲೆಯ ಕರದಲ್ಲಿ ಪಿಡಿಯುತ್ತ ಬರುವುದು ಹೂವೊಂದು, ತೈತೆ ಎಂದು ನಾಟ್ಯ ಆಡುತ್ತಾ ಬರುವುದು ತಾನೊಂದು. ಭಲೆ ಭಲೆ. ಆ ಮುತ್ತಿನ ಮಾಲೆಯ ಕರದಲ್ಲಿ ಪಿಡಿಯುತ್ತ ಬರುವುದು ಹೂವೊಂದು, ತೈ ತೈ ನಾಟ್ಯ ಆಡುತ್ತ ಬರುವುದು ತಾನೊಂದು. ಮುತ್ತಿನ ಮಾಲೆಯ ಕರದಲ್ಲಿ ಪಿಡಿಯುತ್ತ ಬರುವುದು ಹೂವೊಂದು, ತೈತೆಯೊಂದು ನಾಟ್ಯ ಆಡುತ್ತಾ ಬರುವುದು ತಾನೊಂದು. ಮುಖದಲ್ಲಿ ಮುಖ ಇಟ್ಟು ಆಡುತ್ತಾ ಬರುವುದು. ಭಲೆ
ಭಲೆ ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು ಭಲೆ ಭಲೆ ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು ಆಡುತ್ತಾ ಬರುವುದು ದುಂಬಿಯ ಹೆಡೆಗೆ ಹೌದು ಹೌದು ಭಲೆ ಭಲೆ ಆಡುತ್ತಾ ಬರುವುದು ದುಂಬಿಯ ಎಡೆಗೆ ಆಡುತ್ತಾ ಬರುವುದು ದುಂಬಿಯ ಎಡೆಗೆ ಭಲೆ ಭಲೆ ಇರ್ತಗಿರೆ ಆಡುತ್ತಾ ಬರುವುದು ದುಂಬಿಯ ಎಡೆಗೆ ಆಡುತ್ತಾ ಬರುವುದು ದುಂಬಿಯ ಎಡೆಗೆ ಆಡುತ್ತಾ ಬರುವುದು ದುಂಬಿಯ ಎಡೆಗೆ ಅಂದದ ಶಿಲೆ ಎರಡು ನಲಿದಾಡಿದ ಅದರ ಪನ್ನೀರ ಪರಿಮಳ ಹೂ ಬಿರಿದು ಅಂದದ ಶಿಲೆ ಎರಡು ನಲಿದಾಡಿದೆ ನಲಿದಾಡಿದೆ ನಲಿದಾಡಿದೆ. ಈ ನರ್ತಕರಿಗೆ 1 ಕೆಜಿ ಚಿನ್ನ 1 ಕೆಜಿ ಬೆಳ್ಳಿಯನ್ನು ಸೂಕ್ತ ಬಹುಮಾನವಾಗಿ ಕೊಟ್ಟು ಕಳಿಸಿ. ದುರ್ಯೋಧನ, ಗುರುದೇವ. ಹಸ್ತಿನಾವತಿ ಎಲ್ಲರೂ ಕುಶಲವೇ? ಎಲ್ಲರೂ ಕುಶಲದಿಂದಿರುವರು ಗುರುದೇವ. ಅದು ಅಲ್ಲದೆ ನೀನು ಬಂದ ಸಮಾಚಾರವೇನು? ಗುರುದೇವ, ನಮಗೂ ಹೇಡಿ ಪಾಂಡವರಿಗೂ ಭೀಕರ ಯುದ್ಧವು ಸಿದ್ಧಗೊಂಡಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರೋನು ಗುರುದೇವ. ಏನು ನಿಮಗೂ ಆ ಪಾಂಡವರಿಗೂ ಯುದ್ಧವೇ? ಏನು ಚಿಂತಿಸಬೇಡ ದುರ್ಯೋಧನ, ನಾನು ನಿಮ್ಮ ಪಕ್ಷವನ್ನು ವಹಿಸಿ ಆ ಪಾಂಡವರನ್ನು ಧ್ವಂಸ ಮಾಡುವೆನು. ನಡೆ, ನಿನಗೆ ಮಂಗಳವಾಗಲಿ. ಗುರುದೇವ, ನಾನಿನ್ನು ಬರಲೇ? ಹೋಗಿ ಬಾ, ನಿನಗೆ ಮಂಗಳವಾಗಲಿ ದುರ್ಯೋಧನ. ಮಂತ್ರಿ ಸರಿ ಸರಿ. ಅರುಷ ತಾಳಿದೆನು ನಾ ಮನದೊಳು ಅರುಷ ತಾಳಿದೆನು ನಾ. ಅಂದ್ರೆ ಸರಿ ಅರುಷ ತಾಳಿದೆನು ನಾ ಮನದೊಳು ಅರುಷ ತಾಳಿದೆನು ನಾ. ವಿಭವಕ್ಕಿಂತ ವಿಭವಕ್ಕೆ ಸಾಧೆ. ಅಂದ್ರೆ ಸರಿ ಸರಿ ವಿಭವಕ್ಕಿಂತ ವಿಭವಕ್ಕೆ ಸಾಧೆ. ವಿಭುವನದೊಳಗೆ ತರಿಸಬರೋರು. ಅಂದ್ರೆ ಸರಿ ಸರಿ ವಿಭುವನದೊಳಗೆ ತರಿಸಬರೋರು. ಸರ ಸರಿತ ಸಾಮ್ರಾಜ್ಯದ ಸಿರಿಯ ಸರ ಸರಿತ ಸಾಮ್ರಾಜ್ಯದ ಸಿರಿಯ ಅರುಷದಿ ಸಜೀವನ ನೇರತದಿ ಕೇಳು. ಅರೋಷದೆ ಸಜೀವನೆ ನೇರತದಿ ಹೇಳು. ಅರುಷದಿ ಸಜೀವನ ನೇರತದಿ ಹೇಳು. ಅರುಷ ತಾಳಿದೆನು ಮನದೊಳು ಅರುಷ ತಾಳಿದೆನು ನಾ. ಮಂತ್ರಿ ಸರಿ ಸರಿ ಸಿದ್ಧಪಡಿಸುವಂತ ನಡೆಯಲಿ. ಎಂದಿಗೆ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಎಲ್ಲವೋ ಪಾಂಡವಾದವರೇ, ಮುಂದೊದಗುವ ಭೀಕರ ಸಂಗ್ರಾಮದಲ್ಲಿ ನಿಮ್ಮಗಳ ಒಡಲನ್ನು ಬಗೆಯಲು ಈ ನನ್ನ ಬಾಹುಗಳು ಹೇಗೆ ಹೇಗೆ ಕುಣಿಯುತ್ತಿರುವುದು. ಹಸ್ತಿನಾವತಿ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಬೇಕು. ಹಸ್ತಿನಾವತಿಯ ರತ್ನ ಸಿಂಹಾಸನ ಸದಾ ನನ್ನ ಅಧೀನದಲ್ಲೇ ಇರಬೇಕು. ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕಂಗೊಳಿಸುವ ಈ ಮಣಿ ಮುಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದಕ್ಕೆ ಅಡ್ಡಿ ಬಂದ ಪಾಂಡವರನ್ನ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತಕ್ಯಾಶ್ಮ ಭೀಷ್ಮರೋಷ್ಣ ಅಶ್ವತ್ಥಾಮರು, ತಾತಕ್ಯಾತ ಭೀಷ್ಮದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವ ವಿಸಮರ ಶೂರರು. ತಾತಕ್ಯಾಶ್ಮ ಭೀಷ್ಮದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವ ವಿಸಮರ ಶೂರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನ, ಆತನ ಹೋರಿಸಲು ವೀರಕರ್ಣನ. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನ, ಆತನ ಶಿರ ಹೋರಿಸಲು ವೀರಕರ್ಣನ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಎಲ್ಲವೋ ಪಾಂಡವಾದ ಮರೆ ಮುಂದೊದಗುವ ಭೀಕರ ಸಂಗ್ರಾಮದಲ್ಲಿ ಈ ದುರ್ಯೋಧನ ವಿಜಯ ಧ್ವಜದ ಹಾರಾಟ, ಆ ಪಾಂಡುನಂದನರ ಆಕ್ರಂದನದ ಚೀರಾಟ, ಆಕ್ರಂದನದ ಚೀರಾಟ. ಭ್ರಮರಾನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ. ಭ್ರಮರಾನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ. ಮಾಡಿದ ಪಲ್ಟಗೆ ಹೂಡುವೆ ತಂತ್ರವ, ಮಾಡಿದ ಪಲ್ಟಗೆ ಹೂಡುವೆ ತಂತ್ರವ. ಪಾಂಡವ ವಿಜಯ ಕೌರವಗ ಪಜಯ, ಪಾಂಡವ ವಿಜಯ ಕೌರವಗ ಪಜಯ. ಭ್ರಮರಾನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ. ಹಿಂದು ಮುಂದುವರಿಯದೆ ನಮ್ಮ ಅಗ್ರಜನಾದ ಬಲಭದ್ರ ದೇವನು ಆ ದುರ್ಯೋಧನ ಪರವಾಗಿ ಬರುವರೆಂದು ಅಭಯವನ್ನೇ ಕೊಟ್ಟಿರುವನಲ್ಲ. ಈಗ ಏನು ತಾನೇ ಮಾಡುವುದು? ಆತನು ಏನಾದರೂ ಹಲಾಯುಧವನ್ನು ಹಿಡಿದು ನಿಂತರೆ ಆ ಪಾಂಡವರ ಗತಿ ಏನಾದೀತು? ಇರಲಿ, ಇದಕ್ಕೆ ತಕ್ಕದಾದ ಒಂದು ಮಾರ್ಗವನ್ನು ಕಲ್ಪಿಸಿ ನನ್ನ ಮಾಯೆಯಿಂದ ಒಂದು ಬಡಗೋವನ್ನು ನಿರ್ಮಿಸಿ ಆ ಗೋವು ಆತನನ್ನು ಹಿಂಬಾಲಿಸುವಂತೆ ಮಾಡಿ, ಆತ ಒಂದು ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಆ ಗೋವು ಹಾಗೆಯೇ ಮೃತಪಡುವಂತೆ ಮಾಡಿ, ಆತನನ್ನು ಆ ಪಾಪ ಪರಿಹಾರಕ್ಕಾಗಿ 18 ದಿನ ಭೂಪ್ರದಕ್ಷಿಣೆಗೆ ಕಳುಹಿಸಿ ಆತನು ಬರುವುದರೊಳಗಾಗಿ ಕುರುಕ್ಷೇತ್ರದ ಎಲ್ಲಾ ಕಾರ್ಯವನ್ನು ಪೂರ್ಣಗೊಳಿಸಿದೆ. ಏನಿದು? ಉದ್ಯಾನವನಕ್ಕೆ ಹೋಗೋಣವೆಂದರೆ ಯಾವುದೋ ಗೋವು ಅಡ್ಡಲಾಗಿ ನಿಂತಿರುವುದಲ್ಲ. ಓಹೋ, ಇರಲಿ, ಇದನ್ನು ಒಡೆದು ಓಡಿಸಿ ನಾನು ಮುಂದೆ ಹೋಗುವೆನು. ಹೇ ಗೋವು, ಹೋಗು. ಹಾ ಪರಮಾತ್ಮ, ಏನಿದು ನಿನ್ನ ಮಾಯೆ? ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಇಲ್ಲೇ ಪ್ರಾಣ ಬಿಟ್ಟಿತ್ತಲ್ಲ. ಆ ಶಿವ ಶಿವ ಪರಮಾತ್ಮ. ಅಟಟಕಟಾಕೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋದಕ್ಕೆ ಒಳಗಾದೆ. ಆ ಪರಮಾತ್ಮ.
ಬಂದ ಪಾಪವ ಪರಿಹರಿಸಲು ಬಳಲುವನಲ್ಲ. ಅಟಟಟಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಯ್ಯೋ ಮೋಸಕ್ಕೆ ಒಳಗಾದೆ. ಮರಣವು ಒಂದಿತ ನಿಂದನೆ ಮಾತು ಬಂದಿತು ಎನಗೆ ಲೋಕದಲ್ಲಿ. ಹೇ ಪರಮಾತ್ಮ, ಮರಣವು ಒಂದಿತ ನಿಂದನೆ ಮಾತು ಬಂದಿತು ಎನಗೆ ಲೋಕದಲ್ಲಿ. ಬಂದ ಪಾಪವ ಪರಿಹರಿಸೆಂದು. ಹೇ ಪರಮಾತ್ಮ, ಬಂದ ಪಾಪವ ಪರಿಹರಿಸೆಂದು ಬಳಲುವ ಗತಿಯಾದೆ. ಅಯ್ಯೋ ಬೇಡುವ ಗತಿಯಾದೆ. ಅಟಟಟಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಯ್ಯೋ ಕರ್ಮಕ್ಕೆ ಗುರಿಯಾದೆ. ಹೇ ಪರಮಾತ್ಮ, ಏನಿದು ನಿನ್ನ ಮಾಯೆ? ಹೇ ಕೃಷ್ಣ, ಎಲ್ಲಿರುವೆ? ಬೇಗ ಬಾ ಕೃಷ್ಣ, ಬೇಗ ಬಾ. ಅಗ್ರಜ, ಇಷ್ಟೊಂದು ಶೀಘ್ರವಾಗಿ ನನ್ನನ್ನು ಏಕೆ ಕರೆಸಿದೆ? ಕೃಷ್ಣ, ಏನೆಂದು ಹೇಳಲಿ ಕೃಷ್ಣ, ಏನೆಂದು ಹೇಳಲಿ? ಅರಮನೆಯಿಂದ ಉದ್ಯಾನವನಕ್ಕೆ ಹೋಗುತ್ತಿರುವಾಗ ಯಾವುದೋ ಒಂದು ಗೋವು ಅಡ್ಡಲಾಗಿ ನಿಂತಿತ್ತು ಕೃಷ್ಣ. ಅದನ್ನು ಓಡಿಸಿ ಮುಂದುಗೋಣವೆಂದು ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಆ ಗೋವು ಇಲ್ಲೇ ಪ್ರಾಣ ಬಿಟ್ಟಿತ್ತು ಕೃಷ್ಣ. ಶಿವ, ಎಂತಹ ಅಕರ್ಯವನ್ನು ಮಾಡಿದೆ ಅಣ್ಣ. ಗೋಹತ್ಯ ಪಾಪವು ನಮ್ಮ ಯಾದವ ವಂಶವನ್ನೇ ಬಿಟ್ಟಿದ್ದಲ್ಲವಲ್ಲಣ್ಣ. ಕೃಷ್ಣ, ಹೌದು ಕೃಷ್ಣ, ಇದಕ್ಕೆ ಏನಾದರೂ ಒಂದು ಉಪಾಯವಿದ್ದರೆ ಹೇಳು ಕೃಷ್ಣ. ಅಗ್ರಜ, ಪರಿಹಾರವೇನೋ ಇರುವುದು. ಆದರೆ ನೀನು ಆ ದುರ್ಯೋಧನ ಪಕ್ಷವಾಗಿ ಬರುವರೆಂದು ಅಭಯವನ್ನು ಕೊಟ್ಟಿರುವೆಯಲ್ಲ. ಸರಿಯಾಗಿ ಹೇಳಿದೆ ಕೃಷ್ಣ. ನಾನೇ ಪಾಪದ ಭೀತಿಯಲ್ಲಿ ಸಾಯುತ್ತಿರುವಾಗ ಆ ಕೌರವರಿಂದ ಆಗಬೇಕಾದ ಕಾರ್ಯವಾದರೂ ಏನು ಕೃಷ್ಣ? ಕೌರವರಿಂದ ಪಾಂಡವರೇ ಸಾಯಲಿ, ಪಾಂಡವರಿಂದ ಕೌರವರೇ ಸಾಯಲಿ, ಅದರಿಂದ ನನಗೆ ಆಗಬೇಕಾದ ಕಾರ್ಯವಾದರೂ ಏನು? ಅಣ್ಣ, ಹಾಗಾದರೆ ಹೇಳುವೆನು ಕೇಳು. ನೀನು 18 ದಿನ ಭೂಪ್ರದಕ್ಷಿಣೆಯನ್ನು ಮಾಡಿಕೊಂಡು 18 ಪುಣ್ಯ ಕ್ಷೇತ್ರಗಳನ್ನು ನೋಡಿಕೊಂಡು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿಕೊಂಡು ಬಂದರೆ ನಿನ್ನ ಪಾಪವು ಪರಿಹಾರವಾಗುವುದಣ್ಣ. ಕೃಷ್ಣ, ಹಾಗಾದರೆ ನಾನು ಈಗಲೇ 21 ದಿನ ಭೂಪ್ರದಕ್ಷಿಣೆಯನ್ನು ಮಾಡಿ ನನ್ನ ಪಾಪವನ್ನು ಪರಿಹಾರ ಮಾಡಿಕೊಂಡು ಬರುವೆನು. ನಾನು ಬರುವ ತನಕ ಈ ರಾಜ್ಯದ ಯೋಗಕ್ಷೇಮವನ್ನು ನೀನೇ ನೋಡಿಕೋ ಕೃಷ್ಣ. ಹಾಗೆ ಆಗಲಿ ಅಣ್ಣ. ರಾಜ್ಯದ ಬಗ್ಗೆ ನಾನು ಯಾವಾಗಲೂ ಎಚ್ಚರಿಕೆಯಿಂದ ಇರುವೆನು. ಕೃಷ್ಣ, ಹಾಗಾದರೆ ನಾನಿನ್ನು ಹೋಗಿ ಬರಲೇ? ಹಾಗೆ ಆಗಲಿ, ನೀನು ನಡೆ ಅಣ್ಣ. ನಾನು ಹೀಗೆ ಮಾಡದಿದ್ದರೆ ಆ ಪಾಂಡವರಿಗೆ ಜಯ ಎಲ್ಲಿಂದ ತಾನೇ ಲಭಿಸುತ್ತಿತ್ತು? ಆಸೆಯು ಅನುಚಿತ ನಿರುತ್ತರ ಕೌರವ, ಆಸೆಯು ಅನುಚಿತ ನಿರುತ್ತರ ಕೌರವ, ಪಾಂಡವ ವಿಜಯ ಕೌರವಗ ಪಜಯ, ಪಾಂಡವ ವಿಜಯ ಕೌರವಗ ಪಜಯ, ಸಮರಾನಂದವೇ ಮಾನವರಾದ ಮದಿಸಿದ ಜನರ